ಎಲ್ಲ ಕೊಟ್ಟೋಗು, ಇಲ್ಲ ಅಂದ್ರ ಪ್ರಾಣ ಕೊಡ್ಬೇಕಾಕೈತಿ. ಪ್ರಾಣನ ಕೊಡ್ತೀನಿ ಅನ್ಕೋ, ಅದನ್ನ ಹಿಡ್ಕೊಳಕ್ ಆಕೈತ ನಿನ್ ಕೈಯಾಗ? ನನ್ ಕೈಲಿ ಆಗಿಲ್ಲ ಅಂದ್ರ ಈ ಬರ್ಚಿ ತುದಿಗೆ ಆಕೈತ್ ನೋಡು. ಬರ್ಚಿ ತುದಿಗೆ ಗೊತ್ತೈತಿ, ಅದು ಒಂದ್ ಕಲ್ಬಟ್ಟೆ ಚುಚ್ಚು ನೋಡ, ಆಗ ಗೊತ್ತಾಗ್ತೈತಿ ಅದ್ರ ಬಂಡವಾಳ. ಅದ್ರ ಬಂಡವಾಳ ಬಿಡು, ನಿನ್ನ ಹತ್ರ ಇರೋ ಬಂಡವಾಳದ ಬಗ್ಗೆ ಹೇಳ. ನನ್ನ ಹತ್ರ ಏನೈತ್ರು, ಈ ಖಾಲಿ ಬುದ್ಧಿ ಬಿಟ್ರ ಕಡ್ರ ಮುಂದೆ ನಿಂತ ಏನು ಇಲ್ಲ ಅಂದ್ರ ಸುಮ್ನೆ ಬಿಡ್ತಾರಂತ ಮಾಡಿದಿ. ಹಂಗ ಒಟ್ಟಿಗೆ ಬರ್ಚಿ ಚುಚ್ಚು ಹೋಗ್ತಾರ. ಒಬ್ಬ ಬ್ಯಾಡನ್ ತರ ಇನ್ನೊಬ್ಬ ಕುರ್ಬುನ್ ತರ ಕಾಣಾಕುಂತೀನಿ. ತಚ್ಚೆ ಬಿಟ್ರ ಅಂದ್ರೆ ಕನಕಪ್ಪ, ನಾನ್ರಿ ಕಣ್ಣಪ್ಪ. ಇನ್ನೊಬ್ಬ ಕುರ್ಬುನ್ ಕನಕಪ್ಪ ಅಂತ ನಮ್ಮನ್ನ ಯಾಕೆ ಕಂಡು ಶಿವಬಸವ? ನಕ್ರಲ್ಲಿ ನನ್ನಂತ ಬರಿಗೈಲಾಸ ದಾಳಿ ಮಾಡ್ತಾರೋ, ಮಾಡಿದ್ರೆ ದವಸದಾನಿ ಹೊತ್ತ ಸಾವುಕಾರನ್ ಮಾಡ್ತಾರ. ಅವ್ರು ಯಾಕೆ ನಿಮ್ಮಂಗ ಮುಖವಾಡಾಕ್ ಬರ್ತಾರ ಹೇಳು? ಮುಖ ತೋರಿಸ್ಕೊಂಡ ಕದ್ದೋಕಾರ. ಆತ್ ಬಿಡ್ರಿ, ನಾವೇನೋ ಸ್ವಲ್ಪ ನಿಮಗೆ ಹೆದರ್ಸನ ಅಂತ ಬಂದ್ವಿ, ನೀವು ನಮ್ಮನ್ನ ಪ್ಯಾರ್ ಮಾಡಿಬಿಟ್ರಿ. ನೀವ್ ಯಾಕೆ ಬ್ಯಾಲಿ ಹಾಕಿರಿ ಬಿಡ್ರು? ನಮ್ ದೋಸ್ತರ ನೀವು. ಮತ್ತೆ ದೇವ್ರ ಕಥೆ ಹೇಳ್ತಂದಿ, ಯಾವಾಗ ಹೇಳ್ತಿ? ಬಿಡು, ಸಿಕ್ಕಾಗ ಹೇಳೋಣ ಬಿಡು. ಆತ ಮನೆಗೆ ಏನಾದ್ರು ಬೇಕಾದ್ರೆ ಹೇಳ್ರಿ, ತಂದು ಕೊಡ್ತೀನಿ. ಅವ್ರೇನ್ ತಿಂತಾರೋ? ತಿಂದಿದ್ರ ಏಡು ಮೊಲ ಒಡ್ಕಮ್ಮನ್ ತಿನ್ನಿಸ್ತಿದ್ದೆ. ಕನಕ ಹೇಳಿದ್ರು ಕುರಿ ಹಾಲು ಮೊಸರು ಕಣಪ್ಪ. ಹಾಕು, ಈ ಜನ್ಮದಾಗ ಮಾಂಸ ಮುಟ್ಟಲ್ಲ, ಮುಂದಿನ ಜನ್ಮದಾಗ ನಿಮ್ ಜೊತೆ ಹುಟ್ಟಿ ಭರ್ಜರಿ ಜಿಂಕೆ ಊಟ ಮಾಡೋಣ. ಮುಂದಿನ ಜನ್ಮ ಇರ್ತೈತಂತೆ. ಏ ಕನಕಪ್ಪ, ಈಗ ಪ್ರಶ್ನೋತ್ತರ ಬೇಡ, ನಾ ಹೋಗ್ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ, ಕಲಾ ಪೋಷಕ ಮಠ, ಸಿದ್ದನಕೊಳ್ಳ. ಇವತ್ತು ಇಳಕಲ್ ನಗರದಲ್ಲಿ ರಾವತ್ ಎಂಬ ಚಲನಚಿತ್ರ ಬಿಡುಗಡೆ ಸಮಾರಂಭಕ್ಕೆ ನಮಗೆ ಉದ್ಘಾಟನೆ ಮಾಡಿ ಕರೆದಿದ್ರು. ಆ ಪ್ರಕಾರ ಉದ್ಘಾಟನೆ ಆಗಿದೆ. ಒಂದು ವಿಶೇಷ ಅಂದರೆ ನಮ್ಮ ಇಳಕಲ್ಲಿನ ಹುಡುಗ ಈರಣ್ಣ ಬಡಿಗೇರನ್ನ ಈ ಸಿನಿಮಾ ತೆಗ್ದಾನ. ಒಂದು ಭಾಳ ಖುಷಿ ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರು ಸಿನಿಮಾ ತೆಗಿಯಾಕತ್ತಿದ್ದ ದೊಡ್ಡ ಖುಷಿ ನಮಗೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಸಿನಿಮಾ ತೆಗೆದವರು ಹೆಚ್ಚಾಗಿ ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಿದ್ರೆ ಸಿನಿಮಾ ಓಡ್ತಾವೆ. ಮೇಲಾಗಿ ಈ ಒಂದು ಕಾನ್ಸೆಪ್ಟ್ ಏನೈತಲ್ಲ ಭಾಳ ಚೆನ್ನಾಗೈತೆ. ರಾವತ್ ಎಂಬ ಸಿನಿಮಾದ್ದು ಸಾವಿನ ನಂತರ ಮುಂದಾಗುವ ಘಟನೆಗಳ ಬಗ್ಗೆ ಅವರು ಭಾಳ ಅದ್ಭುತವಾಗಿ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಈ ಚಲನಚಿತ್ರವನ್ನು ನಮ್ಮ ಇಳಕಲ್ ನಗರದಿಂದ ಮತ್ತು ಇಡೀ ರಾಜ್ಯದ ಜನರು ಪ್ರೋತ್ಸಾಹಿಸಬೇಕು. ಮೇಲಾಗಿ ಕಲೆ ಉಳಿಬೇಕು. ಈ ಒಂದು ಚಿತ್ರ 100 ದಿನ ಓಡಿ ಯಶಸ್ವಿಗೊಳಿಸಲಿ ಅಂಥೇಳಿ ಈ ಒಂದು ರಾವತ್ ಎಂಬ ಚಲನಚಿತ್ರ ತಂಡಕ್ಕೆ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕನ್ನಡ.